गुलबर्गा पुलिस ने अपनी जान पर खेलकर एक मर्डर की सुपारी लेने वालों को गिरफ्तार कर उनके पास से 3 पिस्तौल बरामद किए हैं। गुलबर्गा पुलिस कमिश्नर डॉक्टर शरणप्पा एसडी आईपीएस ने प्रेस मीट कर बताया, एक पुराने झगड़े और बदले की आग में एक मर्डर की साजिश चल रही थी। 15 सितंबर को चौक पुलिस स्टेशन में कांस्टेबल शिवानंद ने कंप्लेंट दर्ज कराई थी, जिसके आधार पर गैबू साहब नामी एक शख्स को गिरफ्तार किया गया था। पुलिस इन्वेस्टिगेशन के दौरान गैबू साहब ने एक मर्डर की प्लानिंग का खुलासा किया, जिसमें ये अपने साथियों के साथ मिलकर 20 लाख रुपए में शरणा बसप्पा कांदे नामी एक शख्स का मर्डर करने की सुपारी लिया था। इस मर्डर की साजिश में गैबू साहब के साथ यशवंत गौतम, शिव कुमार और हनुमंत राय नामी 5 लोग शामिल थे। इन लोगों ने पुलिस इन्वेस्टिगेशन के दौरान मर्डर प्लानिंग की वजह बताते हुए कहा, शरणा बसप्पा कांदे और दीगर लोगों ने हनुमंत राय के बेटे शिवपुत्रा का मर्डर किया था और बदले की आग में हनुमंत राय ने गैबू साहब, यशवंत गौतम एंड टीम को शरणा बसप्पा नामी शख्स के मर्डर की सुपारी 20 लाख रुपए में दी थी। इस मर्डर की प्लानिंग में आरोपियों ने मध्य प्रदेश से 3 पिस्तौल खरीद कर लाए थे और पिछले कुछ दिनों से ये लोग शरणा बसप्पा का पीछा कर उसकी एक्टिविटीज़ पर नज़र रख रहे थे, ताकि सही मौका देख मर्डर किया जा सके। इनकी प्लानिंग कामयाब होने से पहले पुलिस ने इनको गिरफ्तार किया है। ये एक बड़ी कामयाबी है, जिसमें पुलिस ने अपनी जान की बाजी लगाकर इनको गिरफ्तार किया है। इनके पास 3 पिस्तौल मौजूद थे, पुलिस को जानी नुकसान भी हो सकता था, इसके बावजूद पुलिस इनको पकड़ने में कामयाब हुई है। पुलिस कमिश्नर ने तमाम डिटेल बताते हुए कहा, इस केस में एक स्पेशल टीम तैयार की गई थी, जिसको DCP लॉ एंड ऑर्डर कनिष्का सिकरवाल लीड कर रही थी और इनके साथ DCP क्राइम एंड ट्रैफिक प्रवीण नायक, ACP नॉर्थ डिवीजन चंद्रशेखर की निगरानी में चौक पुलिस स्टेशन के PI राघवेंद्रा, ग्रामीण पुलिस स्टेशन के PI संतोष, ASI शिव शरणप्पा के अलावा शिवानंद, तौसीफ, राजकुमार, गुरुमूर्ति, बंदनवाज, मोहसिन, नागेंद्रा, मल्लप्पा और मंजुनाथ नामी पुलिस ऑफिसर्स ने मिलकर काफ़ी अच्छा टीम वर्क कर इन 5 आरोपियों को गिरफ्तार किया है। इस केस में प्रेस मीट कर मजीद पुलिस कमिश्नर ने क्या कहा, जानने के लिए आप इस वीडियो को एंड तक जरूर देखें। तावीगागले नोडिदागे कलबुर्गी नगर पुलिस अदरली विशेषवागी ACP नॉर्थ चौक पुलिस स्टेशन इंस्पेक्टर ಅದೇ ರೀತಿ ಸಬರ್ಬನ್ ಪೊಲೀಸ್ ಸ್ಟೇಷನ್ನ ಇನ್ಸ್ಪೆಕ್ಟರ್ ಮತ್ತು ಕ್ರೈಮ್ ಸ್ಟಾಫ್ ಒಂದು ತುಂಬ ಶ್ಲಾಘನೀಯ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಈ ಪ್ರಕರಣದಲ್ಲಿ ಪ್ರಥಮವಾಗಿ 15ನೇ ತಾರೀಕು ಸಸ್ಪಿಷಿಯಸ್ ಅನುಮಾನಾಸ್ಪದ ವ್ಯಕ್ತಿಯನ್ನು ವಶಕ್ಕೆ ಪಡಿಸ್ಕೊಂಡು ವಿಚಾರಣೆ ಒಳಪಡಿಸಿದಾಗ ಅವನ ಹತ್ರ ಒಂದು ಇಲ್ಲೀಗಲ್ ಕಂಟ್ರಿ ಮೇಡ್ ಪಿಸ್ಟಲ್ ವಶವಾಗುತ್ತೆ. ಅದರ ಜೊತೆಗೆ ಆರಂಭದಲ್ಲಿ 3 ರೌಂಡ್ಸ್ ಇರುತ್ತೆ, ನಂತರ ಹೆಚ್ಚುವರಿಯಾಗಿ 2 ರೌಂಡ್ಸ್, ಟೋಟಲ್ ಅವನಿಂದ 5 ರೌಂಡ್ಸ್ ವಶಪಡಿಸ್ಕೊಳ್ಳಲಾಗುತ್ತೆ. ಆ ಬಂಧಿತ ಆರೋಪಿ ಹೆಸರು ಗೈಬೂ ಸಾಬ್ ಅಂತ. ಬೇಸಿಕಲಿ ಈಸ್ ಎ ಕ್ರಿಮಿನಲ್ ಹಿನ್ನೆಲೆ ಉಳ್ಳವನು, ಮೂಲತಃ ಬಿಜಾಪುರ ಜಿಲ್ಲೆಯವನು. ಇವನ ಒಂದು ಹೆಚ್ಚಿನ ವಿಚಾರಣೆಗೆ ಒಳಪಡಿಸಿದಾಗ ಅವನು ಒಂದು ತುಂಬ ಗಂಭೀರವಾದ ಮಾಹಿತಿಯನ್ನು ಹೇಳ್ತಾನೆ. ಅದರಲ್ಲಿ ಏನಂತಂದರೆ ಒಂದು ಸುಪಾರಿ ತೆಗೆದುಕೊಂಡಿರ್ತಾರೆ, ಒಬ್ಬ ವ್ಯಕ್ತಿ ಕೊಲೆ ಮಾಡಲಿಕ್ಕೋಸ್ಕರ ಸುಪಾರಿ ತೆಗೆದುಕೊಂಡಿರ್ತಾರೆ, ಅದಕ್ಕೋಸ್ಕರ ಮಧ್ಯಪ್ರದೇಶಕ್ಕೆ ಹೋಗಿ ವೆಪನ್ಸ್ಗಳನ್ನು ಖರೀದಿ ಮಾಡಿರ್ತಾರೆ, ಮತ್ತು ಅದಲ್ಲದೆ ಇವನಿಗೆ ಕೊಲೆ ಮಾಡಲಿಕ್ಕೆ ಸುಮಾರು ಕಡೆ ರೆಕ್ಕೆ ಕೂಡ ಮಾಡಿರ್ತಾರೆ. ಇದರಲ್ಲಿ ಟಾರ್ಗೆಟೆಡ್ ವ್ಯಕ್ತಿ ಯಾರಂತಂದರೆ, ಏನು 2021 ಸಬರ್ಬನ್ ಸ್ಟೇಷನಲ್ಲಿ ಒಂದು ಕೊಲೆ ಪ್ರಕರಣ ವರದಿಯಾಗಿರುತ್ತೆ, ಅದರಲ್ಲಿ ಮೃತನಾದವನ ಹೆಸರು ಶಿವಪುತ್ರ ಅಂತ. ಅದರಲ್ಲಿ ಆರೋಪಿಗಳಿಗೆ ಕಳೆದ ವರ್ಷ ಖುಲಾಸೆ ಆಗಿರುತ್ತೆ. ಅದರ ಹಿನ್ನೆಲೆಯಲ್ಲಿ ಆ ಆರೋಪಿಗೆ ಕೊಲೆ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಏನು ಈ ಅಪರಾಧಿಗಳಿದ್ದಾರೆ ಅವರಿಗೆ ಒಂದು ಸುಪಾರಿಯನ್ನು ನೀಡ್ತಾರೆ, ಒಟ್ಟು 20 ಲಕ್ಷಕ್ಕೆ ಸುಪಾರಿಯನ್ನು ಕೊಟ್ಟಿರ್ತಾರೆ. ಅದನ್ನು ಹುಸಿಗಳಿಸುವಲ್ಲಿ ನಮ್ಮ ತಂಡ ಯಶಸ್ವಿಯಾಗಿದೆ, ಅದಕ್ಕೆ ನಾನು ಪ್ರಶಂಸಿಸ್ತಾ ಇದ್ದೀನಿ. ಅದಲ್ಲದೆ ಈ ಆರೋಪಿಯ ವಿಚಾರಣೆಯಿಂದ ಬೇರೆ ಆರೋಪಿಗಳ ಮಾಹಿತಿಯನ್ನು ಕಲೆ ಹಾಕಿದಾಗ ಅದರಲ್ಲಿ ಉಳಿದ ಆರೋಪಿಗಳನ್ನು ಕೂಡ ನಮ್ಮ ತಂಡ ಬಂಧಿಸುವಲ್ಲಿ ಯಶಸ್ವಿಯಾಗಿದೆ. ಬಂಧಿತರಲ್ಲಿ ಯಶವಂತ್ ಅಂತ, ನಂತರ ಗೌತಮ್, ನೆಕ್ಸ್ಟ್ ಶಿವಕುಮಾರ್, ಮತ್ತು ಇವರಿಗೇನು ಸುಪಾರಿ ಕೊಟ್ಟಿದ್ದ ಹನುಮಂತ ರಾಯ್, ಹೀಗೆ ಒಟ್ಟು 5 ಜನ ಆರೋಪಿಗಳನ್ನು ಬಂಧಿಸಲಾಗಿದೆ. ಇದರಲ್ಲಿ ಯಶವಂತ್ನಿಂದನೂ ಕೂಡ ಒಂದು ಕಂಟ್ರಿ ಮೇಡ್ ಪಿಸ್ಟಲ್ ಮತ್ತು 3 ಜೀವಂತ ಗುಂಡುಗಳು, ಅದರ ಜೊತೆಗೆ ಗೌತಮ್ ಹತ್ರನೂ ಕೂಡ ಒಂದು ಕಂಟ್ರಿ ಮೇಡ್ ಪಿಸ್ಟಲ್ ಮತ್ತು 2 ಜೀವಂತ ಗುಂಡುಗಳು, ಅದಲ್ಲದೆ ಏನಾದರಲ್ಲಿ ಒಂದು ಪಿಸ್ಟಲ್ ಇದೆ ಅದರಲ್ಲಿ ಒಂದು ಲೈವ್ ರೌಂಡ್ ವೆಪನ್ನಲ್ಲಿ ಸ್ಟಕ್ ಆಗಿರೋದು ಕೂಡ ತಾವು ನೋಡ್ಬೋದು. ಹೀಗೆ
ಒಟ್ಟು ಈ 5 ಜನ ಆರೋಪಿಗಳ ಬಂಧನ ಮಾಡಲಾಗಿದೆ. ಅವರಿಂದ 3 ಕಂಟ್ರಿ ಮೇಡ್ ಪಿಸ್ಟಲ್ಸ್, 11 ಲೈವ್ ರೌಂಡ್ಸ್, ಅದಲ್ಲದೆ ಇವರೇನು ಮಧ್ಯಪ್ರದೇಶಕ್ಕೆ ವೆಪನ್ಸ್ ತರಲಿಕ್ಕೆ ಏನು ತೆಗೆದುಕೊಂಡು ಹೋಗಿದ್ದರು, ಒಂದು ಇಂಡಿಕಾ ಕಾರ್ ಶಿವಕುಮಾರ್ದು, ಅದನ್ನು ಕೂಡ ವಶಪಡಿಸ್ಕೊಳ್ಳಲಾಗಿದೆ. ಅದರಲ್ಲದೆ ಒಂದು ಎರ್ಟಿಗಾ ಕಾರ್ ಕೂಡ ವಶಪಡಿಸ್ಕೊಳ್ಳಲಾಗಿದೆ. ಇದರಲ್ಲಿ 2 ಜನ ಆರೋಪಿಗಳಿಗೆ ಹಳೆಯ ಕ್ರಿಮಿನಲ್ ಹಿನ್ನೆಲೆ ಇದೆ. ಅದರಲ್ಲಿ ಪ್ರಮುಖವಾಗಿ ಏನು ಗೈಬು ಸಾಬ್ ಇದ್ದಾನೆ, ಇವನು ಮೂಲತಃ ಬಿಜಾಪುರದವನಂತ ಹೇಳಲಾಗಿತ್ತು. ಇವನ ಮೇಲೆ ವಾಹನ ಕಳ್ಳತನ ಇದೆ, ರಾಬರಿ ಪ್ರಕರಣ ಇದೆ, ಅದಲ್ಲದೆ ಚೈನ್ ಸ್ನ್ಯಾಚಿಂಗ್ ಪ್ರಕರಣಗಳಿದೆ, ಆರ್ಮ್ಸ್ ಆ್ಯಕ್ಟ್ ಕೂಡ ಇವನ ಮೇಲೆ ದಾಖಲಾಗಿದೆ. ಅದಲ್ಲದೆ 2ನೇ ಆರೋಪಿ ಏನು ಪ್ರಮುಖ ಇದ್ದಾನೆ, ಯಶವಂತ್ ಅಂತ, ಅವನ ಮೇಲೂ ಕೂಡ ಒಟ್ಟು 9 ಪ್ರಕರಣಗಳಿದ್ದಾವೆ. ಅದರಲ್ಲಿ 2 ಕೊಲೆ ಪ್ರಕರಣ ಇದೆ, 2 307 ಇದೆ, ವಾಹನ ಕಳ್ಳತನ ಇದೆ, ಅದಲ್ಲದೆ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಿರು 353 307 ಕೇಸ್ ಇತ್ತು. ಒಂದು ಪ್ರಕರಣದಲ್ಲಿ ಅವನಿಗೆ 3 ವರ್ಷ ಸಜೆ ಕೂಡ ಆಗಿದೆ. ಇನ್ನೂ ಈ ಆರೋಪಿಗಳ ತೀವ್ರ ವಿಚಾರಣೆ ನಡೀತಾ ಇದೆ. ಮತ್ತು ಏನು ಮಧ್ಯಪ್ರದೇಶದಿಂದ ಇವರು ವೆಪನ್ಸ್ಗಳನ್ನು ತಂದಿದ್ದರು, ಅಲ್ಲಿನೂ ಕೂಡ ನಮ್ಮ ತಂಡವನ್ನು ಕಳಿಸ್ಕೊಡ್ತಾ ಇದ್ದೀವಿ. ಒಂದು ಸಲ ಹೋಗಿದ್ದರು, ಇದ್ರ ಮೊದಲು ಒಂದು ಕೆಲವು ದಿನಗಳ ಹಿಂದೆ ಹೋಗಿ ಖಾಲಿ ಬಂದಿದ್ದಾರೆ, ಅವಾಗ ಸಿಕ್ಕಿರಲಿಲ್ಲ. ಇದೇ ಮೀನ್ಸ್ ಈ ಮಂತಲ್ಲಿ ಫಸ್ಟ್ ವೀಕಲ್ಲಿ ಹೋಗಿ 3 ವೆಪನ್ಗಳನ್ನು ಮತ್ತು ರೌಂಡ್ಸ್ಗಳನ್ನು ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಸದ್ಯಕ್ಕೆ ಆ ರೀತಿ ಕಂಡು ಬಂದಿಲ್ಲ. ಬೇಸಿಕಲಿ ಈಸ್ ಫ್ರಮ್ ಬಿಜಾಪುರ್. ಇದರಲ್ಲಿ ಏನು ಯಶವಂತ್ ಅಂತ ಆರೋಪಿ ಇದ್ದಾನೆ, ಇವನು ಒಂದು ಆಲ್ಮೇಲ್ ಕೇಸಲ್ಲಿ ಒಂದು ಕೊಲೆ ಪ್ರಕರಣದಲ್ಲಿ ಜೈಲಲ್ಲಿರ್ತಾನೆ ಬಿಜಾಪುರಲ್ಲಿ. ಅಲ್ಲಿ ಯಶವಂತ್ಗೆ ಮತ್ತು ಗೈಬು ಸಾಬ್ಗೆ ಪರಿಚಯ ಆಗುತ್ತೆ. ಈಗ ನಮ್ಮ ಏನು ಸಬ್ ಅರ್ಬನ್ ಸ್ಟೇಷನ್ದು ಏನು ಪ್ರಕರಣ ಇದೆ, ಅಕ್ವಿಟ್ ಆದಮೇಲೆ ಈ ಸುಪಾರಿ ಕೊಟ್ಟು ಈ ಒಂದು ಲಿಂಕನ್ನು ಬೆಳೆಸ್ಕೊಂಡು ಅವರು ವೆಪನ್ ಖರೀದಿ ಮಾಡ್ತಾರೆ. ಸೊ ಅದನ್ನು 20 ಲ್ಯಾಕ್ಗೆ ಸುಪಾರಿಯನ್ನು ಪಡೆದಿರ್ತಾರೆ. ಸಿ ಆವಾಗಿರುವ ಮಾಹಿತಿ ಏನಂತಂದರೆ ವೈಯಕ್ತಿಕ ಕಾರಣಗಳಿಂದ ಅವ್ರ ಮೇಲೆ ಕೊಲೆ ಮಾಡಿದ್ದಾರೆ ಅಂತ ಮಾಹಿತಿ ಇದೆ. ಈಗ ಕಳೆದ 1-1.5 ತಿಂಗಳಿಂದ ಇವರು ಪ್ಲ್ಯಾನ್ ಮಾಡ್ಕೊತಾ ಇದ್ದಾರೆ. ಏನು ಇದಕ್ಕೆ ಇಂಟೆನ್ಸಿಟಿ ಏನಿದೆ ಇದು ಸುಪಾರಿಗೆ ಮತ್ತು ಎಫರ್ಟ್ಸ್ ಏನಿದೆ, ಅದು ಕಳೆದ 1.5 ತಿಂಗಳಿಂದ 1.5-2 ಮಂತ್ಸ್ಲಿಂದ ನಡೀತಾ ಇದೆ ತಯಾರಿ. ಮತ್ತು ಅದಕ್ಕೆ ವೆಪನ್ ತರಲಿಕ್ಕೂ ಒಂದು ಸಲ ಹೋಗಿದ್ದರು, ಆವಾಗ ಸಿಕ್ಕಿರಲಿಲ್ಲ. 2ನೇ ಸಲ ಈ ಮಂತಲ್ಲಿ ಹೋಗಿದ್ದರು, ಆರಂಭದ ಫಸ್ಟ್ 10 ಡೇಸ್ ಆಫ್ ದಿ ಮಂತ್ ಹೋಗಿದ್ದರು. ಬಂದು ರೆಕ್ಕಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಒಂದು ರೆಕ್ಕಿ ಟೈಮಲ್ಲಿ ನಮಗೆ ಸಿಕ್ಕಿದ್ದಾರೆ. ಸಿ ಈಗ ಒಂದು ವೆಪನ್ ನಿಮ್ಗೆ ಗೊತ್ತಿದೆ, ಒಂದು ಪಿಸ್ಟಲಲ್ಲಿ ರೌಂಡ್ ಸ್ಟಕ್ ಆಗಿದೆ. ಸೊ ವಿ ಹ್ಯಾವ್ ಟು ಇನ್ವೆಸ್ಟಿಗೇಟ್ ಇನ್ ಟು ಇಟ್ ವೆದರ್ ಎಲ್ಲಾದರೂ ಅಟೆಂಪ್ಟ್ ಮಾಡಿದಾರಂತ. ಬಟ್ ನಾವು ಏನು ವಿಕ್ಟಿಮ್ ಇದ್ದಾರೆ, ವಿಕ್ಟಿಮಿಗೆ ಕೂಡ ನಾವು ಸಂಪರ್ಕ ಮಾಡಿದ್ವಿ, ಅವರಿಗೆ ಇವರೇನು ಫಾಲೋ ಮಾಡ್ತಿರೋದ್ರ ಬಗ್ಗೆ ಖಚಿತ ಇರಲಿಲ್ಲ. ಸಿ ತಮ್ಮ ಪಾಯಿಂಟ್ ಏನಿದೆ ವ್ಯಾಲಿಡ್ ಇದೆ. ನಾವು ಹಳೆ ನಗರ ಮತ್ತು ಡಿಸ್ಟಿಕಲ್ಲಿ ಎಷ್ಟು ಈ ಆರ್ಮ್ಸ್ ರಿಲೇಟೆಡ್ ಕೇಸಸ್ ಇದ್ದಾವೆ, ಎಷ್ಟು ಸೀಸ್ ಆಗಿದೆ, ಎಷ್ಟು ಪ್ರಕರಣ ಆಗಿದೆ ಬಗ್ಗೆ ಆಲ್ರೆಡಿ ನಾವು ಮಾಹಿತಿ ಕಲೆ ಹಾಕಿದ್ದೀವಿ. ಆಲ್ರೆಡಿ ನಾನು ಮಧ್ಯಪ್ರದೇಶ ನಮ್ಮ ಯಾರು ಕೌಂಟರ್ ಪಾರ್ಟ್ಸ್ ಇದ್ದಾರೆ ಅಧಿಕಾರಿಗಳ ಜೊತೆನೂ ಕೂಡ ಅಲ್ಲಿ ಮಾತಾಡಿದ್ದೀವಿ. ನಮ್ಮ ತಂಡನೂ ಕಳಿಸ್ಕೊಡ್ತಾ ಇದ್ದೀವಿ, ವಿಲ್ ಸಿ ವಾಟ್ ಬೆಸ್ಟ್ ಕ್ಯಾನ್ ಬಿ ಡನ್. ಅಲ್ಲಿ ಸುಮಾರು ಪ್ರಿಕಾಷನ್ಸ್ ತೊಗೊಂಡು ಅಲ್ಲಿ ವೆಪನ್ಗಳನ್ನು ಸಪ್ಲೈ ಮಾಡ್ತಾರೆ. ಈಗ ಇವರು ಕೂಡ ಇದರಲ್ಲಿ ಏನು ತಂಡ ಹೋಗಿದ್ದರು, ಇವರ ಜೀವನವನ್ನೇ ಮುಡಿಪಿಟ್ಟು ಫಾರೆಸ್ಟಲ್ಲಿ ಹೋಗಿ ಒಂದು 30-40 ಕಿಲೋಮೀಟರ್ಸ್ ಒಳಗಡೆ ಕರ್ಕೊಂಡೋಗ್ತಾರೆ ಕಾಡಲ್ಲಿ. ಅಲ್ಲಿ ಕರ್ಕೊಂಡೋಗಿ ಹೋಗಬೇಕಾದ್ರೆ ದೇ ಕ್ಯಾರಿ ವೆಪನ್ಸ್, ನೋ ಕಾಂಟ್ಯಾಕ್ಟ್, ದೆನ್ ದೇ ವಿಲ್ ಓನ್ಲಿ ಡೆಲಿವರ್. ಎಲ್ಲಿ ಬಂದಬೇಕು ಇವರಿಗೆ ವಿತ್ ವೆಪನ್ ಬಂದು ಒಂದು ಸ್ಪಾಟ್ ಇರ್ತಾರೆ, ಅಲ್ಲಿ ಹೋಗಿ ಇವರಿಗೆ ಹೊರಡಿ ತಂದುಬಿಡ್ತಾರೆ. ಸೊ ಸರ್ಟೆನ್ ಪ್ರಿಕಾಷನ್ಸ್ ತೊಗೋತಾರೆ. ಬಟ್ ಆಲ್ರೆಡಿ ನಮ್ಮ ಬ್ಯಾಚ್ಮೆಂಟ್ಸ್ಗೆ ಹೇಳಿದ್ದೀವಿ, ವಿಲ್ ಟೇಕ್ ಜಾಯಿಂಟ್ ಎಫರ್ಟ್ಸ್ ಏನು ಮಾಡಬೇಕು ಅಂತ. ಈಗ ಅದನ್ನೇ ಹೇಳ್ತಾ ಇದ್ದೀನಿ, ಇಟ್ ಈಸ್ ಎ ಇಟ್ ನೀಡ್ಸ್ ಇಂಟರ್ಸ್ಟೇಟ್ ಕೋಆರ್ಡಿನೇಷನ್ ಬೇಕಾಗುತ್ತೆ. ಅಲ್ಲಿ ಸ್ಥಳೀಯ ಪೊಲೀಸ್ ಏನಿದ್ದಾರೆ ಮಧ್ಯಪ್ರದೇಶ, ಅಲ್ಲಿ ಬೊಡ್ವಾನ್ ಡಿಸ್ಟಿಕ್ ಅಂತಿದೆ, ಸೇಂದುವಾ ಪ್ರದೇಶ, ಅಲ್ಲಿಂದ ಈ ವೆಪನ್ಸ್ಗಳು ಬರೋದ್ರ ಬಗ್ಗೆ ಮಾಹಿತಿ ಇದೆ. ಅಲ್ಲೊಂದು ಕಮ್ಯುನಿಟಿ ಇದೆ ವಿಚ್ ಮ್ಯಾನುಫ್ಯಾಕ್ಚರ್ ಅಂತ, ವಿ ವಿಲ್ ಸೀಕ್ ದೇರ್ ಹೆಲ್ಪ್. ಲೋಕಲ್ ಪೊಲೀಸ್ ಏನಿದ್ದಾರೆ ಅವರ ಒಂದು ಸಹಕಾರ ತೆಗೆದುಕೊಂಡು ಅವ್ರ ಮೇಲೂ ಕ್ರಮ ಕೈಗೊಳ್ತೀವಿ.